ನಮ್ಮ ಮನುಷ್ಯರದೊಂದು ಸಮಸ್ಯೆ ಇದೆ. ಬೇರೆಯವ್ರು ಮಾಡೋದಕ್ಕಿಂತ ನಮಗೆ ನಾವು ಮಾಡ್ಕೊಳ್ಳೋ ಗಾಯಗಳೇ ಜಾಸ್ತಿ. ಆ ಗಾಯಗಳಲ್ಲಿ ಒಂದು ಗಾಯ ಗೋಡೆಗಳು. ನಾವು ಅಸಮಾನತೆಯ ಗೋಡೆ ಕಟ್ಕೊಳ್ತೀವಿ, ಸಂಪ್ರದಾಯದ ಗೋಡೆ ಕಟ್ಕೊಳ್ತೀವಿ, ನಮ್ಮೊಳಗನೆ ಸಾಕಷ್ಟು ಗೋಡೆಗಳು ಕಟ್ಕೊಳ್ತೀವಿ. ಅಂದರೆ ನಮ್ಮ ಪಕ್ಕದಲ್ಲಿರೋ ಮನುಷ್ಯನ ಅಳಲನ್ನು ಕೇಳಿಸಿಕೊಳ್ಳಲಾಗದಷ್ಟು ಕೇಳಿಸ್ಕೋಬಾರ್ದು ಅಂತ ಗೋಡೆಗಳನ್ನ ಕಟ್ಕೊಳ್ತೀವಿ. ಈ ಗೋಡೆಗಳ ಬಗ್ಗೆ ಒಂದು ಎರಡು ಉಲ್ಲೇಖ ಇದೆ. ಒಂದು ಇತ್ತೀಚೆಗೆ ತಮಿಳುನಾಡಿನಲ್ಲಿ ಮಧುರೆ ಹತ್ರ ಭಾಳ ತಲತಲಾಂತರಗಳಿಂದ ಅಸ್ಪೃಶ್ಯರು ಆ ಕಡೆಯವರು ಈ ಕಡೆಯವರು ಮುಟ್ಟಬಾರ್ದು ಅನ್ನೋ ಕಾರಣಕ್ಕೆ ಒಂದು ಗೋಡೆ ಇತ್ತು. ಅದು ದೊಡ್ಡ ಕೇಸೇ ನಡೀತು. ಆ ಕೇಸಾಗಿ ಕೊನೆಗೆ ಕೋರ್ಟ್ನಲ್ಲಿ ತೀರ್ಪು ಬಂತು, ಆ ಗೋಡೆನ ಕೆಡವು ಬಿಡಿ ಅಂತ. ಆ ಗೋಡೆನ ಕೊನೆಗೂ ಬುಲ್ಡೋದರ್ ತಂದು ಕೆಡವು. ಅಲ್ಲೊಬ್ಬ ಹೆಂಗ್ ಕವಿ ತಮಿಳ್ನಲ್ಲಿ ಬರೀತಾನೆ, ಅದು ಇನ್ನೂ ಇದೆ ಅಲ್ಲಿ ಅಂತ. ಅಂದರೆ ಕಣ್ಣಿಗೆ ಕಾಣೋ ಗೋಡೆ, ಕಣ್ಣಿಗೆ ಕಾಣದೇ ಇರೋ ಗೋಡೆ. ಇಲ್ಲಿ ಒಂದು ಗೋಡೆ ಮಾತಾಡುತ್ತೆ. ಗೋಡೆಗಳಿಗೆ ಕಿವಿ ಇರಬೇಕು, ಆದರೆ ಕಿವಿ ಇಲ್ಲದ ಗೋಡೆ ಒಂದು ಮಾತಾಡುತ್ತೆ. ಇದು ಒಂದು ಉರ್ದು ಪದ್ಯ, ಅದನ್ನು ಕನ್ನಡೀಕರಿಸಲಾಗಿದೆ. ಜಲಿಯನ್ವಾಲಾ ಬಾಗ್ನಲ್ಲಿ ಇದ್ದಂತಹ ಒಂದು ಗೋಡೆ. ಗೋಡೆ ಮತ್ತು ಪುಟ್ಟಮ್ಮ. ಪುಟ್ಟ ಮಗುವಿನ ಕೈಯೊಂದು ಮೆಲ್ಲನೆ ನನ್ನನ್ನು ಸವರಿತು. ಚಿತ್ರದಂತಿರುವ ಕಲೆಯ ಬಣ್ಣಕ್ಕೆ ಬೆಚ್ಚಿತು. ಅಚ್ಚರಿಯಿಂದ ಅಮ್ಮನನ್ನು ಕೇಳಿತು, ರಕ್ತದ ಕಲೆಗಳೇಕೆ ಇಲ್ಲಿ ಮೆತ್ತಿವೆ? ಅಮ್ಮ ಮಗುವಿಗೆ ಕಥೆಯೊಂದ ಹೇಳಿದಳು. ಶತಮಾನದ ಹಿಂದಿನ ದುರ್ದಿನದ ಕತೆ. ಎಲ್ಲೆಲ್ಲೂ ಗುಂಡಿನ ಸುರಿಮಳೆ, ಜೀವ ಉಳಿಸಿಕೊಳ್ಳಲು ಓಡುವ ಜನರ ಚೀತ್ಕಾರ, ಎದೆಯ ಗುಂಡಿಗೆ ಚಿಮ್ಮಿದ ರಕ್ತ, ಗೋಡೆಯ ತುಂಬೆಲ್ಲ ಕೆಂಪು ಚಿತ್ತಾರ, ಅಸಹಾಯಕ ದನಿಗಳೆಲ್ಲ ಉಡುಗಿ ಹೋದ ಮೇಲೆ ಅದೇ ನೀರವ ಮೌನ. ಗೋಡೆಯ ಮೇಲಿನ ಹಸಿ ರಕ್ತವು ಕ್ರೌರ್ಯಕ್ಕೆ ಹೆದರಿ ಹೆಪ್ಪುಗಟ್ಟಿತ್ತು. ಕಲೆಯ ಸವರುತ್ತಿದ್ದ ಮಗುವಿನ ಕೈ ಮರಗಟ್ಟಿತ್ತು. ನಿಟ್ಟುಸಿರಿಟ್ಟ ಮಗು ನನ್ನ ಮೈ ಸವರುತ್ತಾ ಕೇಳಿತು, ನೀನು ಯಾಕೆ ಓಡಿ ಹೋಗುವವರಿಗೆ ದಾರಿಯಾಗಲಿಲ್ಲ? ಅವರ ಹಸಿಯ ರಕ್ತ ನಿನ್ನನ್ನು ಕರಗಿಸಲಿಲ್ಲ. ನಿಜಕ್ಕೂ ನನ್ನೊಳಗೂ ಅದುರಿತು. ಅಸಹಾಯಕನಾಗಿ ಪಿಸುಗುಟ್ಟಿದೆ. ಕ್ಷಮಿಸು ಮಗು, ನಾನೊಂದು ನತದೃಷ್ಟ ಗೋಡೆ. ಮನ ಬಂದಾಗ ನಾ ಬಯಲಾಗಲಾರೆ. ಇದು ಕೇಳಿಸ್ಕೊಳ್ದಿದ್ದು ಗೋಡೆ. ಆದರೆ ನಮ್ಮ ಜನಪದ ಕಥೆಯಲ್ಲೂ ಒಂದು ಕೇಳಿಸ್ಕೊಳ್ಳೋ ಗೋಡೆ ಇದೆ. ಒಂದಾನೊಂದು ಊರು, ಅಲ್ಲಿರೋ ಒಂದು ಮನೆಯೊಂದರಲ್ಲಿ ತುಂಬ ಭಾರವಾದ ಹೆಂಗಸೊಬ್ಬಳು. ಅವಳು ಎಷ್ಟು ಭಾರ ಇದ್ರು ಅಂದರೆ ಪಾಪ ಕೂತಳಿಂದ ನಿಂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ನೋವು ದುಗುಡ ಮೈ ತುಂಬ ತುಂಬಿಕೊಂಡು ಅವಳಿಗೆ ಸಹಿಸಲಾರದಷ್ಟು ಸಂಕಟ ಶುರುವಾಗಿ ತನ್ನ ಮಾತನ್ನು ಯಾರ ಹತ್ರ ಹೇಳ್ಕೊಳ್ಬೇಕು ಅಂತ ಹುಡುಕ್ತಾ ಇತ್ತು. ಆದರೆ ಕೇಳಿಸ್ಕೊಳ್ಳೋಕೆ ಯಾರೂ ಇರಲಿಲ್ಲ ಆಕೆಗೆ. ಮಗ, ಸೊಸೆ, ಗಂಡ, ನಾದ್ನಿ. ಕೊನೆಗೊಂದಿನ ಸಂಕಟ ತಡ್ಕೊಳಕ್ಕಾಗದೆ ನಿಧಾನಕ್ಕೆ ಕಾಲಿಳಿತ ಮನೆ, ಬೀದಿ, ಕೇರಿ, ಊರು ದಾಟಿ ಹಾಳು ಬಿದ್ದ ಒಂದು ಗುಡಿಯೊಳಗೆ ಸೇರ್ಕೊಂಡ್ರು. ಅಲ್ಲೊಂದು ಗೋಡೆ ಇತ್ತು. ಆ ಗೋಡೆ ಮುಂದೆ ನಿಂತು ತನ್ನೊಂದು ಸಣ್ಣ ಕಷ್ಟನ ಹೇಳ್ಕೋಬೇಕು ಅಂತ ಅನಿಸ್ತಾಕೆಗೆ. ಒಂದು ಪುಟ್ಟ ಕಥೆಯನ್ನು ಹೇಳಲು ಧಸ್ ಅಂತ ಆ ಗೋಡೆ ಬಿದ್ದೇ ಹೋಯಿತು. ನೋಡ್ಕೊಳ್ತಾಳೆ, ಮೈ ಸ್ವಲ್ಪ ಹಗರಾಗಿದೆ. ಇನ್ನೊಂದು ಗೋಡೆ ನೋಡಿ ಆ ಗೋಡೆಗೆ ಇನ್ನೊಂದು ಕಥೆಯನ್ನು ಹೇಳಲು ಆ ಗೋಡೆ ಬೀಳೋ ಶುರು. ಹೀಗೆ ತನ್ನೆಲ್ಲ ಸಂಕಟಗಳನ್ನ ಎದುರಾರೋ ಎಲ್ಲ ಗೋಡೆಗಳೇ ಹೇಳ್ತಾ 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 ಎಲ್ಲ ಗೋಡೆಗಳು ಬಿದ್ದು ಹಗೂರವಾಗಿ ನಿಂತ್ಕೊಂಡು. ಗೋಡೆಗಳಿಗೂ ಕಿವಿ ಇದ್ರೆ ನಾವು ಹಗರ ಆಗ್ಬೋದ್ರಿ. ಆದರೆ ಈ ಥರ ನೋವಿನ ಭಾರಕ್ಕೆ ಬಿದ್ದು ಕೆಳಗೆ ಬೀಳಬಾರ್ದಲ್ಲ. ನಾವು ಹೇಳಬೇಕು, we will have to rise.
You may write me down in the history with your bitter, twisted lies, but still you may trod me in the very dirt, but still I'll rise, I'll rise. Does my sassiness upset you? Why are you beset with gloom? 'Cause I walk like I've got oil wells pumping in my living room. Just like moons and like suns, with certainty of tide, like hope springing high and high, I will rise. But still, I'll rise, I'll rise, I will rise. Did you want to see me broken? Bowed head and lowered eyes, shoulders falling down like teardrops, weakened by my soulful price. You may shoot me with your words, cut me with your eyes, kill me with your hatefulness. I will rise, but still, like air, I'll rise, I'll rise, I will rise.